ಸೊ ಇದು ಕಂಟಿನ್ಯೂಷನ್ ವಿಡಿಯೋ ಅಂತ. ಇದು ಕಸ್ಟಮರ್ ಮದರ್ ಬೋರ್ಡು ಇಲ್ಲಿ ಇದಾಗಿತ್ತಲ್ಲ, ಡೆಂಟ್ ಥರ ಆಗಿದೆ, ಇಲ್ಲಿ ಬೋರ್ಡ್ ಕಟ್ಟಾಗಿದೆ. ಸೊ ಅದಕ್ಕೋಸ್ಕರ ಶಾಪಿಂಗ್ ಮಾಡ್ತಾರೆ. ಇದು ಡೋನರ್ ಬೋರ್ಡ್. ಪ್ರೀಹೀಟ್ ಮಾಡೋದು ಲೇಟ್ ಆಗುತ್ತೆ ಅಂತ ಕಟ್ ಮಾಡಿದೆ. ಅಂದರೆ ಇನ್ ಸೆನ್ಸ್ ತಿರ್ಗಾ ಇನ್ನೊಂದು ವೀಡಿಯೋ ಮಾಡ್ತಾಯಿದ್ದಿಲ್ಲ ಇತ್ತು. ಸಪ್ರೇಟ್ ಮಾಡ್ಕೊಂಡಿದ್ದೀವಿ. ಸೊ ಇದು RF ಬೋರ್ಡ್, ಇದು AP ಬೋರ್ಡ್ ಅಂತ, ಅಪ್ಲಿಕೇಶನ್ ಬೋರ್ಡ್, ರೇಡಿಯೋ ಫ್ರೀಕ್ವೆನ್ಸಿ ಬೋರ್ಡ್ ಅಂತ. ಈ ಬೋರ್ಡ್ ಏನು ಬೇಕಾಗಲ್ಲ, ಸೊ ಅವ್ರದ್ದೇ ಉಪಯೋಗ ಆಗುತ್ತೆ. ಇದನ್ನು ಮಾತ್ರ ಸ್ವಾಪ್ ಮಾಡಬೇಕಾಗತ್ತೆ. ಓಕೆ, ಸೊ ಅದಕ್ಕೆ ಮದರ್ ಬೋರ್ಡ್ ಪ್ರಿಪೇರ್ ಮಾಡ್ಕೊಳ್ಳೋದು ಹೆಂಗೆ ಅಂತ ಒಂದು ಸೆಕೆಂಡ್ ಮ್ಯೂಟ್ ಮಾಡ್ತೀನಿ. ಇಲ್ಲ ಸರ್, ಅದು ಸ್ಟ್ರಿಪ್ಪು ಹಾಕೋಕ್ಕಾಗೋದಿಲ್ಲ. ಇದನ್ನೇ ಡಿಸ್ಪ್ಲೇ ಚೇಂಜ್ ಮಾಡಬೇಕಾಗುತ್ತೆ. ಡಿಸ್ಪ್ಲೇನೇ ಚೇಂಜ್ ಮಾಡಬೇಕಾ? ಹಾಂ, ಇಲ್ಲಿಂದ ಕಾಲ್ ಮಾಡ್ತಿರೋದು ಸರ್. ನಾವು ಹಾಸನ ಡಿಸ್ಟ್ರಿಕ್ಟಿಂದ ಕಾಲ್ ಮಾಡ್ತಾ ಇರೋದು, ಚಂದ್ರಾಯಪಟ್ಟಣ. ಓಕೆ ಸರ್, ಅದು ಸ್ಟ್ರಿಪ್ ರೆಡಿ ಮಾಡೋಕ್ಕಾಗಲ್ವಾ? ಅದು ಐಫೋನ್ ಟೆಲ್ದು ಸ್ಟ್ರಿಪ್ ರೆಡಿ ಮಾಡೋದಕ್ಕಾಗೋದಿಲ್ಲ. ಅಂದರೆ ಅದೇ ಫುಲ್ ಸ್ಟ್ರಿಪ್ ಬಾಂಡಿಂಗ್ ಮಾಡಿಸ್ಬೇಕಾಗತ್ತೆ. ಆ ರೇಟಿಗೆ ಡಿಸ್ಪ್ಲೇನೇ ಬರುತ್ತೆ. ಹೌದಾ? ಏನು ಇಯರ್ ಪೀಸ್ ವರ್ಕ್ ಆಗ್ತಾ ಇರಲಿಲ್ವಾ ಸರ್? ಇದು ಏರ್ ಸ್ಪೀಕರ್ ವರ್ಕ್ ಆಗ್ತಿರ್ಲಿಲ್ಲ. ಹಾಂ, ಅವ್ರು ನೋಡ್ತೀನಿ ಅಂದ್ಬಿಟ್ಟು ಅದೇನು ಹಾಕಿ ಎತ್ತದು ಸ್ಟಿಕ್ ಕಟ್ ಆಗುತ್ತೆ. ಅವ್ರಿಗೆ ಹೇಳಿ ಯಾಕೆ ಕೊಡ್ತಾರೆ ಮತ್ತೆ? ಯಾವ್ದು ಲೋಕಲ್ ಡಿಸ್ಪ್ಲೇ ಹಾಕೊಟ್ಟವ್ ಸರ್. ಅದು ಡಿಸ್ಪ್ಲೇ ಹಳೇದ್ ಕೊಟ್ಟವನೆ, ಲೋಕಲ್ ಡಿಸ್ಪ್ಲೇ ಹಾಕೊಟ್ಟವನೆ. ಅದು ಡಿಸ್ಪ್ಲೇನೆ ಆಫ್ ಆಗ್ತೈತೆ, ಆನ್ ಆಗ್ತೈತೆ. ಸರ್ ಎಷ್ಟಾಗುತ್ತೆ ಡಿಸ್ಪ್ಲೇದು? ಡಿಸ್ಪ್ಲೇ ಒರಿಜಿನಲ್ 4 ಥರ ಕ್ವಾಲಿಟಿ ಬರುತ್ತೆ. ಒರಿಜಿನಲ್, OG, ನಾರ್ಮಲ್, ಕಾಪಿ ಅಂತ. ಸೊ ಅದು ಇನ್ನು ಹಳೆ ಡಿಸ್ಪ್ಲೇನೂ ಬೇಕಾಗ್ಬೋದು, ಎರರ್ ಮೆಸೇಜ್ ತೆಗಿಬೇಕಂತ. 12ಗೆ ಹಾಕ್ಸೋದು ವರ್ತಿಲ್ಲ ಅಂದ್ಕೊತೀನಿ. ನೋಡಿ. ಎಷ್ಟಾಗುತ್ತೆ ಸರ್ ಒರಿಜಿನಲ್? ಅದು ಚೆಕ್ ಮಾಡ್ಬೇಕು ಸರ್, ಸಿಸ್ಟಮಲ್ಲಿ ಇರುತ್ತೆ. ಅಂದಾಜು ವಾಟ್ಸಪ್ ಮಾಡಿರಿ, ಚೆಕ್ ಮಾಡಿಬಿಟ್ಟು ನಮ್ಮ ಟೀಮ್ ಮೆಸೇಜ್ ಕಳಿಸ್ತಾರೆ. ಓಕೆ ಓಕೆ ಓಕೆ. ಸೊ ಫಸ್ಟು CPU ತೆಗಿಲ್ಲ, ಇಲ್ಲ NAND ತೆಗಿಲ್ಲ, CPUನೇ ತೆಗಿತೀನಿ. ಫಸ್ಟು ಗ್ಲೂ ಕಟ್ ಮಾಡ್ಕೊತೀನಿ. ಹೊಸ ಬ್ಲೇಡ್ ಹಾಕ್ಕೊಂಡಿದ್ದೀನಿ, 11 ನಂಬರ್ ಬ್ಲೇಡ್. 250/60 ಗ್ಲೂ ಕಟ್ ಮಾಡೋದು. CPU ಬೇಕಾದ್ರೆ ಸಿಕ್ಕಾಪಟ್ಟೆ ಕಾಂಪೊನೆಂಟ್ಸ್ ಇರ್ತಾರೆ. ಕಾಂಪೊನೆಂಟ್ಸ್ ಯಾವುದಕ್ಕೂ ಡಿಸ್ಟರ್ಬ್ ಆಗ್ದಂಗೆ ನಿಧಾನಕ್ಕೆ ಕಟ್ ಮಾಡಬೇಕಾಗುತ್ತೆ. ಅಂದರೆ ಗ್ಲೂ ರಿಮೂವ್ ಮಾಡಬೇಕಾಗುತ್ತೆ. ಎಷ್ಟು ನೀಟಾಗಿ ಬ್ಲ್ಯಾಕ್ ಗ್ಲೂ ಏನಿರುತ್ತೆ ಅದು ರಿಮೂವ್ ಆಗುತ್ತೋ ಅಷ್ಟು ಈಸಿಯಾಗಿ CPU ಆಚೆಗೆ ಬರುತ್ತೆ.
ಫ್ಲೂ ಕಟ್ ಮಾಡಾಗಿದೆ. CPU ರಿಮೂವ್ ಮಾಡೋದು. CPU ರಿಮೂವ್ ಮಾಡೋ ಬ್ಲೇಡಿಂದ CPU ಕಟ್ಟೋಣ. ನೋಡ್ಬೋದು ಯಾವುದೇ ರೀತಿ ಪ್ಯಾಡ್ಸ್ ಆಗಿರ್ಬೋದು ಯಾವುದೂ ಬಂದಿಲ್ಲ, ನೀಟಾಗಿ ರಿಮೂವ್ ಆಗಿದೆ. ಬಟ್ ಇದೇನು CPU ನಮಗೆ ನೆಸೆಸಿಟಿ ಇಲ್ಲ, ಬಟ್ ಹಂಗೂ ನೋಡಿ ಏನು ನೀಟಾಗಿ ಬಂದಿದೆ. ಓಕೆ, ಇದು ಮೇಲ್ಗಡೆ ಗ್ಲೂ ಕ್ಲೀನ್ ಮಾಡಿಕೊಂಡ್ರೆ ಸರಿ ಹೋಗ್ಬಿಡುತ್ತೆ. ನಮಗೆ ಮೇನ್ ಬೇಕಾಗಿರೋದು ಮದರ್ ಬೋರ್ಡ್, ಯಾಕೆಂದರೆ ಇದರಲ್ಲಿರೋ CPU ತೆಗೆದು ಇದಕ್ಕೆ ಹಾಕ್ತೀವಿ. ಸೊ ಇದನ್ನ ಹೆಂಗೆ ಕ್ಲೀನ್ ಮಾಡೋದು ನೋಡಿರಂತ. ನಾನು ಯೂಸ್ ಮಾಡೋದು ಬಂದು ಒಂದು ನಿಮಿಷ. ಇದರಲ್ಲಿ ತಿರ್ಗಾ ಗ್ಲೂ ರಿಮೂವ್ ಮಾಡ್ಕೊತೀನಿ. ಇದ್ರ ಮೇಲೂ ಬ್ಲ್ಯಾಕ್ ಪೇಸ್ಟ್ ಇರುತ್ತೆ. ನೋಡ್ತಾ ಇರೋಂಗೆ ಗ್ಲೂ ಎಲ್ಲ ರಿಮೂವ್ ಮಾಡಿದ್ದೀನಿ. ಇವಾಗ ಸ್ವಲ್ಪ ಫ್ಲೆಕ್ಸ್ ಹಾಕಿ ಗುಡ್ ವಿಕ್ಕಲ್ಲಿ ಅದನ್ನು ಕ್ಲೀನ್ ಮಾಡ್ಕೊತೀನಿ. ಸೊ ದಟ್ ಲೆಡ್ ಏನೇ ಜಾಸ್ತಿ ಇತ್ತು ಅಂದ್ರೂ ಅದನ್ನೆಲ್ಲ ಇದು ಹೇಳ್ಕೊಳುತ್ತೆ. ಯಾವುದೇ ಕಾಂಪೊನೆಂಟ್ಗೂ ಡಿಸ್ಟರ್ಬ್ ಆಗ್ದಂಗೆ ನಿಧಾನವಾಗಿ, ಜಾಸ್ತಿ ಪ್ರೆಷರ್ ಆಗ್ದಂಗೆ, ಇಲ್ಲ ಅಂದರೆ ಒಂದಕ್ಕೊಂದು ಕನೆಕ್ಟ್ ಆಗಿಬಿಡುತ್ತೆ. ಜಾಸ್ತಿ ಪ್ರೆಷರ್ ಆಗ್ದಂಗೆ ನಿಧಾನಕ್ಕೆ ಹಿಂಗೆ ಮಾಡ್ಕೊಂಬರ್ಬೇಕು.
ಅದಾದಮೇಲೆ ಕಾಟನ್ನಲ್ಲಿ ಕ್ಲೀನ್ ಮಾಡ್ಕೊಬೇಕು. ಮತ್ತು ಕ್ಲೀನ್ ಮಾಡ್ಕೊಂಡಾದ್ಮೇಲೆ ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಕಾಣುತ್ತೆ ಅಂತ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಇದಾದಮೇಲೆ ಇದೇ ರೀತಿ ಹಾರ್ಡ್ ಡಿಸ್ಕ್ನ ತೆಗಿಬೇಕಾಗತ್ತೆ. ಇದು ಹಾರ್ಡ್ ಡಿಸ್ಕ್. ಫಸ್ಟ್ ಗ್ಲೂ ಕಟ್ ಮಾಡ್ಕೊಬೇಕು. ನಾಲ್ಕು ಸೈಡ್ ಬ್ಲ್ಯಾಕ್ ಗ್ಲೂ ಇರುತ್ತೆ. ಬ್ಲ್ಯಾಕ್ ಗ್ಲೂನ ಕಟ್ ಮಾಡ್ಕೊಬೇಕು. ಕಸ್ಟಮರ್ಗೆ ಮೆಮೊರಿ ಇದು ಡೇಟಾ ಇಂಪಾರ್ಟೆಂಟ್ ಇದೆ ಅಂದರೆ ಹಾರ್ಡ್ ಡಿಸ್ಕ್ನ ಚೇಂಜ್ ಮಾಡಬೇಕಾಗುತ್ತೆ. ಡೇಟಾ ಏನು ಇಂಪಾರ್ಟೆಂಟ್ ಇಲ್ಲ ಅಂದರೆ ಇದೇ ಹಾರ್ಡ್ ಡಿಸ್ಕ್ ನಡೆಯುತ್ತೆ. ಫ್ಲ್ಯಾಶ್ ಮಾಡಿದ್ರೆ ಇದೇ ಹಾರ್ಡ್ ಡಿಸ್ಕ್ ಮದರ್ ಬೋರ್ಡ್ಗೆ ಕಾನ್ಫಿಗರ್ ಆಗುತ್ತೆ. ಈ ಥರ ಈಸಿಯಾಗಿ ಮೂವ್ ಆಗಬೇಕು. ಸೊ ಅವಾಗ ಗ್ಲೂ ಕಟ್ಟಾಗಿದೆ ಅಂತ. ಅಂದರೆ ಎಷ್ಟು ಈಸಿಯಾಗಿ ಮೂವ್ ಆಗ್ತಾಯಿದೆ. ನಾಲ್ಕು ಕಡೆ ಅದೇ ಥರ ಈಸಿಯಾಗಿ ಮೂವ್ ಆಗಬೇಕು. ಸೊ ಇದು ರೆಡಿ ಇದೆ.
ನೋಡ್ಬೋದು ಏನು ನೀಟಾಗಿ ಬಂದಿದೆ ಅಂತ. ಓಕೆ, ಸೊ ಈ ಹಾರ್ಡ್ ಡಿಸ್ಕು ಏನು ಉಪಯೋಗಕ್ಕೆ ಬರೋಲ್ಲ. ನಾನು ಆಗಲೇ ಹೇಳ್ದಂಗೆ ಈ ಹಾರ್ಡ್ ಡಿಸ್ಕ್ನ ಇದಕ್ಕೆ ಹಾಕಬೇಕಾಗತ್ತೆ. ಆಮೇಲೆ ಸಿ ಪಿ ಯು ಆವಾಗಲೇ ತೆಗೆದಿದ್ನಲ್ಲ, ಸೊ ಈ ಸಿ ಪಿ ಯು ಅದಕ್ಕೆ ಹಾಕಬೇಕಾಗತ್ತೆ. ಇನ್ನೊಂದು ಏನು ನೀವು ಗಮನಿಸಬೇಕಾಗಿರೋದು ಅಂದರೆ ಇದರಲ್ಲಿ ಇಪ್ರಾಮ್ ಐ ಸಿ ಅಂತ ಇರುತ್ತೆ, ಅದು ಸಿ ಪಿ ಯುಗೆ ಇಂಟರ್ಲಿಂಕ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ತೆಗೆದು ಈ ಇಪ್ರಾಮ್ ಐ ಸಿ ಇದನ್ನು ಹಾಕಬೇಕಾಗತ್ತೆ. ದಟ್ ಈಸ್ ಎ ಡಿಫ್ರೆಂಟ್ ಟಾಸ್ಕ್ ಆ್ಯಂಡ್ ಕ್ವೈಟ್ ಡಿಫಿಕಲ್ಟ್ ಆಲ್ಸೋ. ಹುಷಾರಾಗಿ ಮಾಡಬೇಕಾಗತ್ತೆ. ಫಸ್ಟ್ ಅದಕ್ಕಿಂತ ಮುಂಚೆ ಇದು ಗ್ಲೂ ಕಟ್ ಮಾಡ್ಕೊಬೇಕು. ಇದ್ರ ಮೇಲೆ ಗ್ಲೂ ಇರುತ್ತಲ್ಲ ಅದನ್ನು, ಸೊ ಅದು ಗ್ಲೂ ಕಟ್ ಮಾಡ್ಕೊಂಡು ಬನ್ನಿ. ಕಾಲ್ ಬಂದಿತ್ತು. ಸ್ವಲ್ಪ ಮಿಕ್ಕಿರೋದು ಗ್ಲೂ ಏನಾನ ಬ್ಲ್ಯಾಕ್ ಗ್ಲೂ ಪೇಸ್ಟ್ ಏನಾನ ಇತ್ತು ಅಂದರೆ ಸ್ವಲ್ಪ ಲೈಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ತೆಗಿಬೇಕಾದ್ರೆ ನೀಟಾಗಿ ತೆಗೆದ್ರೆ ಯಾವುದೇ ಥರ ಬ್ಲ್ಯಾಕ್ ಪೇಸ್ಟ್ ಉಳ್ಕೊಳೋದಿಲ್ಲ. ನೋಡಿ ಎಷ್ಟು ನೀಟಾಗಿದೆ ಅಂತ, ಯಾವುದೇ ಕಾಂಪೊನೆಂಟ್ಸು ಡಿಸ್ಟರ್ಬ್ ಆಗಿಲ್ಲ. ಓಕೆ, ಇನ್ನೊಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಡೋಣ.
ನೋಡಿ ಇಲ್ಲಿ ಏನು ನೀಟಾಗಿ ಆಗಿದೆ ಅಂತ. ಇದೆಲ್ಲ ಇಲ್ಲಿ ರೆಸಿಸ್ಟರ್ ಕೆಪಾಸಿಟರ್ಸ್ ಎಲ್ಲ ಇರ್ತಾರೆ, ಒಂದಕ್ಕೂ ಡಿಸ್ಟರ್ಬ್ ಆಗಬಾರ್ದು. ಓಕೆ, ನೆಕ್ಸ್ಟ್ ಇದು ಇಪ್ರೋಮ್ ಐ ಸಿ ತೆಗಿಯೋಣ. ಎಲ್ಲರಿಗೂ ಸೇಮ್ ಪ್ರೊಸೀಜರ್. ಇಪ್ರೋಮ್ ಐ ಸಿ ಅದನ್ನು ಗ್ಲೂ ಇರುತ್ತೆ. ಫಸ್ಟ್ ಗ್ಲೂನ ತಕ್ಕೊಬೇಕು. ಓಕೆ, ಅದಾದ್ಮೇಲೆ ನೆಕ್ಸ್ಟ್ ಐ ಸಿ ತೆಗಿಬೇಕಾಗುತ್ತೆ. ಕಟ್ಟಾಗಿದೆ. ಇಲ್ಲಿ ಸ್ವಲ್ಪ ಕೆಳಗಡೆ ಸ್ವಲ್ಪ ಗ್ಲೂ ಇರುತ್ತೆ, ಅದು ಕ್ಲೀನ್ ಮಾಡ್ಕೊಳ್ಳೋಣ. ಹಲೋ ಸರ್, ನಮಸ್ತೆ. ನಮಸ್ಕಾರ ಸರ್. ಹೇಳಿ. ಶಿವಮೊಗ್ಗದಿಂದ ಸರ್. ನಾವು ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ತೀನಿ ನಿಮ್ಮದು. ಹಾಂ ಸರ್, ಹೇಳಿ ಸರ್. ನಮ್ಮ ಫ್ಲಿಪ್ಪು ಇದು ಸ್ಯಾಮ್ಸಂಗ್ ಫ್ಲಿಪ್ 3 ಸರ್. ಅದು ಅಪ್ಡೇಟ್ ಮಾಡಿದ್ದಂಗೆ ಲೈನ್ ಬಂದ್ಬಿಟ್ಟಿದೆ ಸರ್. ಚೆಕ್ ಮಾಡಬೇಕಾಗುತ್ತೆ ಅದನ್ನು. ಹೌದಾ ಸರ್? ಫ್ಲಿಪ್ಪಲ್ಲಿ ನಿಮಗೆ ಒಳಗಡೆ ಒಂದು ಸ್ಟ್ರಿಪ್ ಇರುತ್ತೆ. ಹ್ಞೂ ಸರ್. ಸ್ಟ್ರಿಪ್ಪಿಂದ ಅದೆಲ್ಲ ಹಾಳಾಗೋ ಚಾನ್ಸಸ್ ಇರುತ್ತೆ. ಅಲ್ಲ, ಅಪ್ಡೇಟ್ ಮಾಡಿದ್ವಿ, ಮತ್ತೆ ಎಲ್ಲೂ ಬೀಳ್ಸ್ಕೊಂಡಿಲ್ಲ, ಏನೂ ಇಲ್ಲ ಸರ್. ಅಲ್ಲ, ಸ್ಟ್ರಿಪ್ ನೀವು ತೆಗಿಯೋದು ಹಾಕೋದು ಮಾಡ್ತೀರಲ್ಲ, ವೇರ್ ಅಂಡ್ ಟೇರ್ ಆಗುತ್ತೆ. ಅದು ಲೈನ್ ಹಂಗೆ ಇದೆಯಾ, ಲೈನ್ ಹೋಗೋದು ಬರೋದು ಆಗ್ತಾ ಇದೆಯಾ? ಸರ್, ಜಾಸ್ತಿ ಆಗ್ತಿದೆ ಸರ್ ಲೈನ್. ಅಂದರೆ ಡಿಸ್ಪ್ಲೇ ಇಶ್ಯೂನೇ ಆಗಿರಬೇಕು ಸರ್. ಅದು ಚೆಕ್ ಮಾಡಬೇಕು ಒಂದ್ಸತಿ. ಶೋರೂಮ್ ಒಂದ್ಸತಿ ಬ್ಯಾಟ್ರಿ ಇದೋಗಿತ್ತು ಅಂತ ಕಳಿಸಿದ್ವಿ. ಅವ್ರು ವಾರಂಟಿ ಮುಗ್ದೋಗಿದೆ ಸರ್, ನೀವು ಪೇ ಮಾಡಬೇಕು ಹಂಗೆ ಹಿಂಗೆ ಅಂದ್ರೆ ಬ್ಯಾಟ್ರಿ ಹಾಕ್ಸ್ಕೊಂಡ್ವಿ. ಹಾಂ, ಇದು ನಾ ಮಾಡ್ತೀವಿ ಅಂತ 3 ತಿಂಗಳಿಂದ ಅಲಿಸ್ತಾನೆ ಇದಾರೆ ಸರ್. ಹಂಗಾಗಿ ತುಂಬ ಕಾಸ್ಟ್ಲಿ ಇದೆ ಸರ್. ಅಲ್ಲೇ ಮಾಡಿಸ್ಕೊಂಡ್ರೆ ಬೆಟರ್. ಎಷ್ಟಿದೆ ಸರ್ ಅದು? ಫ್ಲಿಪ್ 3 ಸರ್ ನಮ್ದು. ಫ್ಲಿಪ್ ಸೀರೀಸ್ ಎಲ್ಲ ಏನಿಲ್ಲ ಅಂದರೂ 25,000 ಮೇಲಿದೆ ಡಿಸ್ಪ್ಲೇ. ಹೌದಾ ಸರ್? ಅದು ಮಾಡ್ಕೊಡ್ತೀವಿ ಅಂದರೆ ಅಲ್ಲೇ ಮಾಡಿಸ್ಕೊಳ್ಳಿ ಶೋರೂಮಲ್ಲಿ. ತುಂಬ ಬೆಸ್ಟ್ ಅದು. ಬಿಕಾಸ್ ತುಂಬ ಕಾಸ್ಟ್ಲಿ. ಇಲ್ಲ ಸರ್, ಅವ್ರು ಬರೀ ರೆಸ್ಪಾನ್ಸ್ ಸರಿ ಮಾಡ್ತಿಲ್ಲ ಸರ್, ಹಂಗಾಗಿ ಕೇಳಿದೆ. ಅದೇ ಕಾಸ್ಟ್ಲಿ ಇದೆಯಲ್ಲ ಅದಕ್ಕೆ. ಹೌದಾ? ತುಂಬ ಕಾಸ್ಟ್ಲಿ ಇದೆ. ಫ್ಲಿಪ್ 3 ಮೊಬೈಲ್ ಅಷ್ಟಿಲ್ಲ ಸರ್. ತೊಗೊಂಡ 49,000 ಆಯ್ತು ಮೊಬೈಲ್. ಇದು ಅಂದರೆ ನಿಮಗೆ ಡಿಸ್ಪ್ಲೇ ಪ್ರೈಸಸ್ ಜಾಸ್ತಿ ಇದ್ದೇ ಇರುತ್ತೆ ಸರ್. ನಿಮಗೆ ಸ್ಪೇರ್ ಪಾರ್ಟ್ ಪ್ರೈಸ್ ಜಾಸ್ತಿ ಅಂದರೆ ಇದ್ರ ಪ್ರೈಸ್ ಕಮ್ಮಿ ಆಗಲ್ಲ. ಸ್ಪೇರ್ ಪಾರ್ಟ್ ಪ್ರೈಸ್ ಕಮ್ಮಿ ಆಗಲ್ಲ. ಇವಾಗ ನೀವು ಯಾವುದೇ ಸೆಕ್ಟರಲ್ಲಿ ತೊಗೊಳ್ಳಿ, ಈಗ ಗಾಡಿಗಳಲ್ಲೂ ಅಷ್ಟೇ. ಈಗ ನೀವು ಯಾವುದೇ ಮಾರುತಿ ಸ್ವಿಫ್ಟ್ ಹಳೆ ಮಾಡಲ್ ತೊಗೊಂಡೋದ್ರು ಸರ್ವಿಸ್ಗೆ ಅಷ್ಟೇ ಆಗುತ್ತೆ. ಅದೆಲ್ಲ ಗಿಲ್ಟು ಎಲ್ಲ ಚೇಂಜ್ ಮಾಡಬೇಕು. ಹಾಂ, ಅದೇ ಥರ ಮೊಬೈಲಲ್ಲೂ ಕೂಡ ಅದು ಸ್ಪೇರ್ ಪಾರ್ಟ್ ಪ್ರೈಸ್ಗಳು ಕಮ್ಮಿ ಆಗಲ್ಲ ಯಾವತ್ತೂ ನಿಮಗೆ, ಆ ರೀತಿ. ಸರಿ ಸರ್, ನೋಡಿ ಅಲ್ಲೇ ಮಾಡಿಸಿದ್ರೆ ಒಳ್ಳೇದು ಶೋರೂಮಲ್ಲಿ. ಯಾಕೆಂದರೆ ಅವ್ರು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಆಚೆ ತುಂಬ ಕಾಸ್ಟ್ಲಿ ಆಗುತ್ತೆ. ರೆಸ್ಪಾನ್ಸ್ ಇಲ್ಲ ಸರ್ ಅವ್ರದ್ದು. ಏನು ಮಾಡೋದು ಹೇಳಿ. ಈಗ ನಿಮ್ಗೆ ನೋಡ್ತಾ ಇರ್ತೀವಲ್ಲ ಸರ್, ಹಂಗಾಗಿ ರೆಸ್ಪಾನ್ಸ್. ಅದೊಂದ್ಸತಿ ಕಳಿಸ್ಕೊಡಿ ವಾರಂಟಿದು. ನಮಗೆ ಪರಿಚಯ ಇರೋರು ಇದ್ದಾರೆ ಸ್ಯಾಮ್ಸಂಗಲ್ಲಿ ಶೋರೂಮಲ್ಲಿ. ಅವ್ರನ್ನ ಒಂದ್ಸತಿ ಕೇಳಿ ನೋಡ್ತೀವಿ. ಅವ್ರೇನೋ ಮಾಡ್ಕೊಡೋದಿದ್ದು ನೀವು ಕೊರಿಯರ್ ಮಾಡಿದ್ರೆ ನಾವು ಮಾಡಿಸ್ಕೊಡ್ತೀರಿ. ಸರಿನಾ? ಹಲೋ, ಫೋನ್ ಕಟ್ ಮಾಡಿದ್ರು. ನಂದೇ ಪಾಪ ಬ್ಯಾಟ್ರಿ ಲೋ ಆಫ್ ಆಗಿದೆ. ಫೋನೇನು ಕಟ್ ಮಾಡಿಲ್ಲ ಅವರು. ಸೊ ನೋಡಿ, ಇದು ಆಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು. ಇಪ್ರೋಮ್ ಐ ಸಿ ಎಷ್ಟು ನೀಟಾಗಿ ಫಿಕ್ಸ್ ಆಗೋಕ್ಕೆ
ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ದಿಸ್ ಈಸ್ ಹೌ ವಿ ಪ್ರಿಪೇರ್ ಡೋನರ್ ಮದರ್ ಬೋರ್ಡ್. CPU, ನ್ಯಾಂಡ್, ಆಮೇಲೆ ಇಪ್ರೊಮೈಸಿ, ಈ ಮೂರೂ ಈಗ ಇದರಿಂದ ತೆಗೆದು ಇದಕ್ಕೆ ಹಾಕಿದ್ರೆ ರೆಡಿ ಆಗುತ್ತೆ ಮದರ್ ಬೋರ್ಡ್. ಓಕೆ, ದಿಸ್ ಈಸ್ ಹೌ. ಇವಾಗ ಲೇಯರ್ ಮಾಡ್ಕೊಂಡು ತೋರಿಸ್ಬಿಡ್ತೀನಿ. ಲೇಯರ್ 0 ಮಾಡಿಬಿಟ್ರೆ ಇದು ಕಂಪ್ಲೀಟಾಗಿ ಆಗಿರುತ್ತೆ. ಅದಾದಮೇಲೆ ಬೇಕಾದ್ರೆ ನೆಕ್ಸ್ಟ್ ವೀಡಿಯೋ ನಿಮ್ಗೆ ಬೇಕಿತ್ತು ಅಂದರೆ ಕಮೆಂಟ್ ಮಾಡಿ, ಫಿಕ್ಸಿಂಗ್ ವೀಡಿಯೋನೂ ಮಾಡಿ ತೋರಿಸ್ತೀನಿ. ಹೆಂಗೆ ಇವಾಗ ಇದನ್ನೆಲ್ಲ ತೆಗ್ದಿದ್ದೀನಲ್ಲ, ಇದರಿಂದ ಎಲ್ಲ ತೆಗೆದು ಇದಕ್ಕೆ ಹೆಂಗೆ ಫಿಕ್ಸ್ ಮಾಡೋದು ಅನ್ನೋದನ್ನು ವೀಡಿಯೋ ಮಾಡ್ತೀನಿ. ಸೊ ಅಲ್ಲಿಗೆ AP ಮದರ್ ಬೋರ್ಡ್ ಸ್ವ್ಯಾಪಿಂಗ್ ಕಂಪ್ಲೀಟಾಗಿ ಲೈವಲ್ಲಿ ಮಾಡ್ದಂಗೆ ಆಗುತ್ತೆ. ಸೊ ಫಸ್ಟು ಫ್ಲೆಕ್ಸ್ ಹಾಕ್ಕೊಬೇಕು ಸುತ್ತನೂ. ಮದರ್ ಬೋರ್ಡ್ನ ಜಾಸ್ತಿ ಹೊತ್ತು ಬಿಡ್ತು ಅಂದರೆ ಆಕ್ಸಿಡೈಸ್ ಆಗಿಬಿಡುತ್ತೆ, ಈ ಥರ ಬ್ಲ್ಯಾಕ್ ಆಗೋಗುತ್ತೆ. ಜಾಸ್ತಿ ಹೊತ್ತು ಹಂಗೆ ಬಿಡಬಾರ್ದು, ಸ್ವಲ್ಪ ಫ್ಲೆಕ್ಸ್ ಹಾಕೋಣ ಬಿಡಬೇಕು. ಸ್ವಲ್ಪ ಆಕ್ಸಿಡೈಸ್ ಆಗಿದೆ, ಅದಕ್ಕೆ ಟೈಮ್ ತೊಗೊತಾ ಇದೆ. ಇಲ್ಲಾಂದರೆ ಇಷ್ಟಲ್ಲೇ ಆಗೋಗಿರೋದು. ಒಂದು ಸತಿ ಬೋರ್ಡ್ ಮೇಲೆ ಹಿಂಗೆ ವಿಗ್ ಹಾಕಿ ಸಾಲ್ಡ್ರಿಂಗ್ ಗನ್ ಇಡ್ತು ಅಂದರೆ ಅದು ಎತ್ತೋದೇ ಇಲ್ಲ, ಫುಲ್ ಕಂಪ್ಲೀಟ್ ಆಗುತ್ತಂತ. ಆ ಥರ ಒಂದೇ ರೌಂಡಲ್ಲಿ ಮುಗಿಸ್ಕೊಂಡ್ಬಿಡ್ತೀವಿ. ಸೊ ಇದು ಆಗಿದೆ. ಈಗ ಅದನ್ನು ಕ್ಲೀನ್ ಮಾಡ್ಕೊಬೇಕು. ಇಲ್ಲೊಂದು ಮಾಡಿಲ್ಲ.
ಇದು ಬೋರ್ಡ್ ಕಂಪ್ಲೀಟಾಗಿ ರೆಡಿ ಇದೆ. ಇವಾಗ ನೀವು ನೋಡ್ತಾ ಇರೋದು ಡೋನರ್ ಮದರ್ ಬೋರ್ಡ್, ಇದು ಕಸ್ಟಮರ್ ಮದರ್ ಬೋರ್ಡ್. DFU ಮಾಡೆಲ್ ಇತ್ತು. ಇಲ್ಲಿ ಮದರ್ ಬೋರ್ಡ್ ಕ್ರ್ಯಾಕ್ ಆಗಿದೆ, ಯಾವ ಕಾರಣಕ್ಕಾಯಿತು ಅಂತ ಗೊತ್ತಿಲ್ಲ. ಸೊ ಬೇರೆ ಕಡೆ ಕೊಟ್ಟಿದ್ರಂತೆ. ಸೊ ಅದು ಇನ್ನೇನು ಮಾಡೋಕ್ಕಾಗಲ್ಲ, ಲೇಯರ್ಗಳು ಇರ್ತವೆ ಮದರ್ ಬೋರ್ಡಲ್ಲಿ, 7 ಲೇಯರ್ ಇರುತ್ತೆ ಇದರಲ್ಲಿ. ಸೊ ಒಳಗಡೆ ಎಲ್ಲ ಕನೆಕ್ಷನ್ಸ್ ಹೋಗಿರುತ್ತೆ. ಸೊ ಹಂಗಾಗಿ DFU ಮಾಡೆಲ್ ಇರ್ಬೋದು. ಅದಕ್ಕೋಸ್ಕರ ನಾವು ರಿಸ್ಕ್ ತೊಗೊಂಡಲ್ಲೇ ಫರ್ದರ್ ಕಸ್ಟಮರ್ಗೆ ಯಾವುದೇ ರೀತಿ ಇಶ್ಯೂಗಳಾಗಬಾರ್ದು ಅಂತ ಸೊ ಮದರ್ ಬೋರ್ಡ್ ಸ್ವ್ಯಾಪ್ ಮಾಡ್ತಾಯಿದ್ದೀವಿ. ಮದರ್ ಬೋರ್ಡ್ ಸ್ವ್ಯಾಪಿಂಗ್ ಪ್ರೊಸೆಸಲ್ಲಿ ನಾನು ನಿಮಗೆಲ್ಲ ಹೇಳ್ದಂಗೆ ಫಸ್ಟ್ ನಾವು ಡೋನರ್ ಮದರ್ ಬೋರ್ಡ್ನ ರೆಡಿ ಮಾಡ್ಕೊಬೇಕಾಗತ್ತೆ. ಇದು CPU ತೆಗೆದು ಯಾವ ವಿಧಾನದಲ್ಲಿ ತೆಗೆಯೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀರಿ. ಅದಾದಮೇಲೆ ನೆಕ್ಸ್ಟು NAND, ಆಮೇಲೆ EEPROM IC ತೆಗೆದು ಫುಲ್ ಲೇಯರ್ನು ಕ್ಲಿಯರ್ ಮಾಡಿಕೊಂಡು ರೆಡಿಯಾಗಿದೆ ಈಗ ಸ್ವ್ಯಾಪಿಂಗಿಗೆ. ಸೊ ಇವಾಗ ನೆಕ್ಸ್ಟ್ ಏನಂದರೆ ಸೇಮ್ ಮೆಥಡಾಲಜಿಲಿ CPU, NAND ಮತ್ತು EEPROM ತೆಗೆದು ಇದಕ್ಕೆ ಇನ್ಸ್ಟಾಲ್ ಮಾಡಬೇಕಾಗತ್ತೆ. ಸೊ ಹಂಗೆ ಇನ್ಸ್ಟಾಲ್ ಮಾಡೋಕ್ಕೆ ಬರೋದಿಲ್ಲ. ಈಗ CPU ತೆಗ್ದಿರ್ತೀವಿ ಇದರಲ್ಲಿ ಅಂದರೆ ನೋಡಿ, ಇಲ್ಲಿ ಇದ್ರದ್ದು CPU ಇದು ಸುಮ್ಮನೆ ತೋರಿಸ್ತಾ ಇರೋದು. ಇದು ತೆಗ್ದಿರ್ತೀರಿ ಅಂದರೆ ಇದರಲ್ಲಿ ನೀವು ಫಸ್ಟು ಬ್ಲ್ಯಾಕ್ ಗ್ಲೂ ಏನಿದೆ ಅದನ್ನು ರಿಮೂವ್ ಮಾಡ್ಕೊಬೇಕು. ಅದು ಮಾಡೋ ವಿಧಾನ ಬೇರೆ ಇರುತ್ತೆ. ಸೊ ಮಾಡಿ ರೀಬೋಲ್ ಮಾಡಿಕೊಂಡು ಅದಾದ ನಂತರ ಇದನ್ನು ಇದಕ್ಕೆ ಕುಂಡಿಸ್ಬೇಕಾಗತ್ತೆ. ಅದಾದಮೇಲೆ ನೆಕ್ಸ್ಟು ತಿರ್ಗಾ ಇದು ಲೋವರ್ ಮದರ್ ಬೋರ್ಡ್, ಇದು RF ಮದರ್ ಬೋರ್ಡ್ ಅಂತ ಹೇಳ್ತೀವಿ. ಬೇಸ್ ಬ್ಯಾಂಡ್ IC ಅಂತ ಎಲ್ಲ ಇರುತ್ತೆ, ವೈಫೈ IC ಇದು. ಸೊ ಇದನ್ನು ಲೇಯರ್ ಮಾಡಿಕೊಂಡು ಇದಕ್ಕೆ ಕುಂಡಿಸ್ಬೇಕಾಗತ್ತೆ. ಅಷ್ಟೆಲ್ಲ ಮಾಡಾದಮೇಲೆ ತಿರ್ಗಾ ಚೆಕ್ ಮಾಡಬೇಕು ಮೊಬೈಲ್ ವರ್ಕಿಂಗ್ ಕಂಡೀಷನಲ್ಲಿ ಇದೆಯಾ ಇಲ್ವಾ ಅಂತ. ಸೊ ದಿಸ್ ಇಸ್ ಲಾಟ್ ಆಫ್ ಪ್ರೋಸೆಸ್ ಇನ್ವಾಲ್ವ್ಡ್. ಸೊ ಸ್ಟೆಪ್ ಬೈ ಸ್ಟೆಪ್. ಸೊ ದಿಸ್ ಇಸ್ ಹೌ ಡೋನರ್ ಮದರ್ ಬೋರ್ಡ್ ರೆಡಿ ಮಾಡ್ಕೊಳೋದು. ಓಕೆ, ಥ್ಯಾಂಕ್ ಯು ಫಾರ್ ಫಾಲೋಯಿಂಗ್. ಆ್ಯಂಡ್ ಬೆಳಗ್ಗೆ ಎಲ್ಲರೂ ವಿಡಿಯೋ ನೋಡಿದ್ದಕ್ಕೆ ಥ್ಯಾಂಕ್ ಯು.